ಕೋಪದಲ್ಲಿ ಎತ್ತಿದ ಧ್ವನಿಗಿಂತ ಅವಳು ಮೌನದಲ್ಲಿ ನುಂಗಿದ ನೋವು ದೊಡ್ಡದು. ನೀನು ಮೊದಲ ಹೆಜ್ಜೆ ಇಡುವಾಗ ಭಯಪಟ್ಟ ಕಣ್ಣುಗಳು ಅವಳದು. ನೀನು ಮೊದಲ ಬಾರಿ ಬೀಳುವಾಗ ನಿನಗಿಂತ ಹೆಚ್ಚು ನೋವು ಕಂಡ ಮನಸ್ಸು ಅವಳದು. ನೀನು ಬೆಳೆಯುತ್ತಿದ್ದಂತೆ ಲೋಕ ನಿನ್ನನ್ನ ಅಳೆಯತೊಡಗಿತು. ಆದರೆ ತಾಯಿ ಮಾತ್ರ ನಿನ್ನ ತಪ್ಪುಗಳ ಹಿಂದೆ ಕೂಡ ಒಳ್ಳೆಯತನವನ್ನೇ ಹುಡುಕಿದವಳು. ಕೋಪದಲ್ಲಿ ಅವಳ ಮಾತುಗಳಿಗೆ ನೀನು ಉತ್ತರ ಕೊಟ್ಟಿರಬಹುದು. ಅವಳು ಪ್ರತಿಯಾಗಿ ಮೌನವನ್ನ ಆರಿಸಿಕೊಂಡಳು. ಗೆಲ್ಲಬೇಕಾದದ್ದು ವಾದವಲ್ಲ, ನಿನ್ನ ಜೀವನ. ಅವಳ ಕಠಿಣ ಮಾತುಗಳೊಳಗೆ ಕೋಪ ಇರಲಿಲ್ಲ, ಭಯ ಇತ್ತು. ನಿನ್ನ ಭವಿಷ್ಯ ಒಡೆಯಬಾರದೆಂಬ ಒಂದು ಮೌನ ಪ್ರಾರ್ಥನೆ ಇತ್ತು. ನೀನು ದೊಡ್ಡವನಾದಂತೆ ಅವಳ ಮಾತು ಚಿಕ್ಕದಾಗಿ ಕಾಣಬಹುದು, ಆದರೆ ಒಂದು ದಿನ ಅವಳ ಮೌನ ನಿನ್ನ ಹೃದಯವನ್ನೇ ಒಡೆದು ಹಾಕುತ್ತದೆ. ಆದ್ದರಿಂದ ಅವಳ ಮೇಲೆ ಕೋಪಗೊಳ್ಳುವ ಮುನ್ನ ಒಮ್ಮೆ ಯೋಚಿಸು. ಯಾಕಂದ್ರೆ ನಿನ್ನ ಜೀವನದಲ್ಲಿ ಎಲ್ಲರೂ ಕಾರಣಕ್ಕಾಗಿ ಪ್ರೀತಿಸಿರ್ಬಹುದು, ಆದರೆ ಅಮ್ಮ ಮಾತ್ರ ಕಾರಣವಿಲ್ಲದೆ ಪ್ರೀತಿಸ್ತಾಳೆ.